उलियान बदक उलियबिटेल इट गुरी तपद नरसिंह सवाल हाकि बरदाड़ मगने ओपी होगवे अथवा चाटी ऐट तुम सत् होगवयो सौकार निंदन सारे ನನ್ನ ಮರಿಯ ಮಹಾಲಕ್ಷ್ಮಿಯನ್ನು ನಿಗೊಪ್ಪಿಸುತ್ತಲೇ ಇಡಕನಾಗಿ ಮಾತ್ರ ಸಾಯಲಾರೆ ಒಪ್ಪದಿದ್ದರೆ ಕೋಣನಿಗೆ ಲಕ್ಷ್ಮಿಯ ಪೆಟ್ಟಿನಂತೆ ನಿನಗೆ ಚಾಟಿ ಏಟಿನಿಂದ ಮಾತನಾಡಿಸಬೇಕಾಗುತ್ತದೆ ಎಚ್ಚರ ಲೇ ನರಸಿಂಹ ನೀನು ಅಡಿವ ಚಾಟಿ ಏಟು ಒಂದೇ ಯಾಕೆ ಮುಚ್ಚು ತೆಗೆದುಕೊಂಡು ನನ್ನನ್ನು ನುಚ್ಚು ನುಚ್ಚಾಗಿ ಕತ್ತರಿಸಿದರು ಈ ಧರ್ಮರಾಯ ಧರ್ಮಕ್ಕಾಗಿ ಸಾಯುತ್ತಾನೆ ವಿನ ನಿನ್ನ ಅನ್ಯಾಯದ ಒಳತಕ್ಕೆಂದು ತಲೆ ಬಾಗುವುದಿಲ್ಲ ಧರ್ಮ ಧರ್ಮ ಲೇ ಧರ್ಮರಾಯನ ಮೊಮ್ಮಗನೇ ಆ ನಿನ್ನ ಧರ್ಮರಾಯನ ಕಾಲದಲ್ಲಿ ಸತ್ತು ಹೋಗಿದೆ ಆ ನಿನ್ನ ಧರ್ಮ ಮಹಾತ್ಮ ಗಾಂಧಿಯ ಕಾಲದಲ್ಲಿ ಸತ್ತು ಹೋಗಿದೆ ಆ ನಿನ್ನ ಧರ್ಮ ಸತ್ಯಾರಿ ಚಂದ್ರನ ಕಾಲದಲ್ಲಿ ಸತ್ತು ಹೋಗಿದೆ ಆ ನಿನ್ನ ಧರ್ಮ ಈಗ ನನಗೆದರಾಗಿ ನಿಂತಿರುವ ನಿಮ್ಮಂತ ಬಡವಿಕಾರಿಗಳ ರಕ್ತ ಕುಡಿಯುವ ಕಾಲ ಮಾತ್ರ ಬಂದಿದೆ ಆ ಕಾಲಕ್ಕೆ ತಕ್ಕಂತೆ ನಿಮ್ಮನ್ನು ಕುಣಿಸಿದಾಗ ತಿಳಿಯುವುದು ನಿಮ್ಮಂತವರ ಬಣ್ಣ ಲೇ ಧರ್ಮ ನಿನಗೆ ಕೊನೆಯದಾಗಿ ಹೇಳುವೆ ನಿನ್ನ ಹೆಂಡತಿಯನ್ನು ನನಗೊಪ್ಪಿಸು ಎಂದು ಹೇ ನರಸಿಂಹ ಅದು ಎಂದಿಗೂ ಸಾಧ್ಯವಿಲ್ಲ ಹಣದ ಆಸೆಗೆ ಸರಗಾಸಿ ಎತ್ತ ತಂದೆ ತಾಯಿ ಎಂದರ ಮಕ್ಕಳನ್ನು ಮಾರುವ ಮತ್ತು ಜೂಜಿನ ಚಪಲಕ್ಕೆ ಎಂಡತಿ ಕೊರಳಾಗಿನ ತಾಳಿ ಮಾರುವ ಮೂರ್ಖ ಜನಗಳ ತುಂಬಿದ್ದಾರೆ ಈ ಸಮಾಜದಲ್ಲಿ ಆದರೆ ನಾನು ಅಂತವರ ಸಾಲಿನಲ್ಲಿ ಸೇರಲಿಕ್ಕೆ ತಯಾರಿಲ್ಲ ನರಸಿಂಹ ನನ್ನ ಎಂಡತಿ ದಕ್ಕುವುದು ನಿನಗೆ ಅಸಾಧ್ಯವಾದ ಮಾತು ಅಸಾಧ್ಯವನ್ನೇ ಸಾಧನೆ ಮಾಡಿ ತೋರಿಸುವುದೇ ಈ ಕಲ್ಲನಾಯಕನ ಪ್ರತಾಪ ಸಹಿಸಿಕೋ ಈ ಚಾಟೇಟಿನಿಂದ ಹೊರಬರುವ ಸೇಡಿನ ಕಿಡಿಗಳನ್ನು ಬಡವರ ಒತ್ತಿಯ ಮೇಲೆ ಬದುವ ಬಡಿದು ಬದುಕುವ ನಿನ್ನ ಏದು ನನಗೆ ತೃಣ ಸಮಾನ ಆದರೆ ನೀನು ಒಬ್ಬ ಒಳ್ಳೆಯ ಮನುಷ್ಯನಾಗಿದ್ದರೆ ನಿನ್ನ ತಂದೆಯ ರಕ್ತಕ್ಕೆ ನೀನು ಹುಟ್ಟಿದ್ದೆ ಆದರೆ ನೀನು ಈ ರೀತಿ ಮಾಡುತ್ತಿರಲಿಲ್ಲ ಎತ್ತ ತಾಯಿಗೆ ಲಾಡು ಮೆಚ್ಚುವ ಹುಚ್ಚು ನಾಯಿ ನಿಲಬದ ನೀನು ಧರ್ಮ ಶ್ರೀಮಂತರೆಂಬ ಗೌರವ ಇಲ್ಲದ ಬಾಯಿಗೆ ಬಂದಂತೆ ಮಾತನಾಡುವ ಯಾವ ಪಾತ್ರ ಮಗನೇ ನಿನ್ನನ್ನು ಜೀವಂತವಾಗಿ ಸುಟ್ಟರು ನನ್ನ ಹೊಟ್ಟೆಯಲ್ಲಿ ಎತ್ತಿರುವ ಪ್ರಾಜ್ಞೆಯನ್ನು ಶಾಂತವಾಗಲಾಗುತ್ತಾರೆ ಮಗನೇ ಅನ್ಯಾಯವಾಗಿ ಬಡವರ ರಕ್ತ ಕುಡಿದು ಅವಲೆಯರ ಮಾನವನ್ನು ಹಾಳುಗೆಡವದ ಈ ತಂಡದಲ್ಲಿ ಮಾತ್ರ ಕ್ಷಮೆ ಕೇಳಬೇಡ ಬಡವರ ಒಟ್ಟಿಗಾಗಿ ದೊರಕು ಒದಗಿಸಿಕೊಟ್ಟ ಸರ್ಕಾರ ಹಣವನ್ನು ಎಲ್ಲ ನುಂಗಿ ನೀರು ಕುಡಿದು ಮಾಡಿ ಮೇಲೆ ಮಹಡಿ ಕಟ್ಟಿಸಿ ತನ್ನ ಬಚ್ಚನ್ನು ಬೆಳೆಸಿಕೊಂಡಿರುವ ಈ ಮೂರ್ಖರಲ್ಲಿ ಕ್ಷಮೆ ಕೇಳಬೇಡ ಗಂಡನಿಲ್ಲದ ವಿಧ ಸ್ತ್ರೀಯರಿಗೆ ಬರತಕ್ಕ ಹಣವನ್ನು ನುಂಗಿ ನೀರು ಕುಡಿದು ಕೋಟ ನೋಟಿನ ವ್ಯವಹಾರ ಮಾಡುವ ಇಂಥ ಜಗದ್ವಾಹಿಯಲ್ಲಿ ಮಾತ್ರ ಕ್ಷಮೆ ಕೇಳಬೇಡ ಹತ್ತು ಸಾವಿರ ಕೊಟ್ಟಂತೆ ಮಾಡಿ ಶೀತ ಬಾಧೆ ಅಂತಿರುವ ನಿನ್ನ ಮೇಲೆ ಕಣ್ಣು ಹಾಕಿದ ಈ ಮಸುಳೆ ಕುಲದವನ ಹತ್ತಿರ ಕ್ಷಮೆ ಕೇಳಬೇಡ
ಬೇಡ ಗೌರಿ ಬೇಡ ನಮ್ಮ ಜೀವ ಇಲ್ಲವಾದರೂ ಚಿಂತಿಲ್ಲ ಈ ಬಂಡರಲ್ಲಿ ಮಾತ್ರ ಚುಮೆ ಕೇಳಬೇಡ ಲೇಬಡವ ಹೋಗಬಿಡದ ಕುರಿಯನ್ನು ಗಾಯಗೊಳಿಸಿ ಕೈ ಬಿಟ್ಟರೆ ಕೈಯಲ್ಲಿ ಉಪಚಾರಕ್ಕೆ ಕಾಸಿಲ್ಲವೆಂದು ವ್ಯಥೆ ಪಡುವ ಯಾ ಮಗನೇ ನಿನ್ನ ಸಾಮರ್ಥ್ಯವನ್ನು ನನ್ನ ಮುಂದೆ ತೋರಿಸಲು ಬರಬೇಡ ತೆಗೆದುಕೊಂಡು ಬಾ ಇದು ನಿನ್ನ ಕೊನೆಯ ಉಸಿರು ಸುಮ್ಮನೆ ಶಮ ಕೇಳಿ ನಿನ್ನ ಹೆಂಡತಿಯನ್ನು ನನಗೆ ಒಪ್ಪಿಸಿ ಹೋಗುವೆಯೋ ಅಥವಾ ಈ ಬರಹೇಟದಿಂದ ಸತ್ತು ಹೋಗುವೆಯೋ ಶಮೆ ಲೇ ಸೌಕಾರ ಗಾಳಿ ಬಂದಾಗ ಹಾರಿ ಹೋಗುವ ಗಾಳಿ ಪಡದಂತೆ ಶಮೆ ಕೇಳಿ ಸಪ್ತಪದಿ ತುಳಿದು ಬಂದ ನನ್ನ ಸತಿಯನ್ನು ನಿನಗೆ ಒಪ್ಪಿಸಿ ಹೋಗಲು ನಾನೇನು ಏಡಿ ಗಂಡಸಲ್ಲ ಲೇ ಕೆಂದ ಕೋತಿ ನನ್ನ ಮಗನೇ ಮಾಂಗದಳಗುಂಡು ರೇಟಿಗೆ ಎದೆ ಕೊಟ್ಟು ನಿಂತ ವೀರ ಸಂಗೊಳ್ಳಿ ರಾಯಣ್ಣ ನೆಲೆಸಿದ ನಾಡಲ್ಲಿ ನನ್ನ ಎತ್ತಮ್ಮ ನನಗೆ ಉಕ್ಕಿನ ಕವಚ ವಂದಿಸಿ ಕಣ್ಮರೆಯಾಗಿದ್ದಾಳೆ ಅಂದಾಗ ನಿನ್ನ ಏಟುಗಳಿಗೆ ನೀರು ಕುಡಿದಂತೆ ನೀರು ಕುಡಿದಂತೆ ಲೇ ಕುರಿ ಕೇಳಿ ಮಸಾಲೆ ಅರೆದರೆ ಏನು ಪ್ರಯೋಜನ ತಾಳು ಮಗನೇ ಈ ವೇದನೆಯನ್ನು ಈಗೆಲ್ಲಿರುವುದು ನಿಮ್ಮವ್ವನ ಉಕ್ಕಿನ ಕವಚ ಈಗೆಲ್ಲಿರುವುದು ನಿಮ್ಮವ್ವನ ವಜ್ರದ ಕವಚ ಎಂತೆಂತ ಅಧಿಕಾರಿಸ್ತರು ಕೈ ಕಣ್ಣು ಮುಚ್ಚಿಕೊಂಡು ನನಗೆ ಕೈ ಮುಗಿದು ಹೋಗುತ್ತಿರುವಾಗ ನೀನು ನನ್ನ ಬಂಡವಾಳದ ಬಗ್ಗೆ ಮಾತನಾಡುತ್ತೀಯ ತಾಳು ಮಗನೇ ರುದ್ರ ನನಗೆ ಅದರ ಉತ್ತರ ಕೊಡುವ ಇವನನ್ನು ಮೇಲೆ ರಕ್ತ ಬರವರಿಗೆ ಹೂಡಿ ಆಗಲಿ ಸೌಕರ್ಯ ನಿಜವಾಗ್ಲೂ ಗಂಡಸೇ ಆಗಿದ್ರೆ ಮೊದಲು ನನ್ನ ಗಂಡನನ್ನ ಕೈ ಬಿಚ್ಚಿ ನೋಡು ಆಗ ಗೊತ್ತಾಗುತ್ತದೆ ಆದ್ರೆ ನನ್ನ ಗಂಡನನ್ನ ಕಟ್ಟಿ ಹೊಡೆಯುತ್ತಿರುವಲ್ಲ ನೀನಪ್ಪ ಗಂಡಸೇ ಪುಂಡ ಪ್ರಚಂಡ ಗಂಡುಗಳಿ ಕೊಡ್ಲೆಯನ್ನು ಮೀರಿಸಿದ ಪರಶುರಾಮನ ಶಕ್ತಿಯನ್ನು ಮೀರಿಸಿದ ಈ ಗಂಡುಗಳು ನರಸಿಂಹನಿಗೆ ಸವಾಲು ಹಾಕುವ ಲೇ ಸೌಕಾರ ಸಾಕ್ಷಾತ್ ಪಾರ್ವತಿ ಅವತಾರ ತಾಳದ ನನ್ನ ಹೆಂಡತಿಯ ಮೇಲೆ ಎರಗಿಯ ಹೋಗುವಿಯ ಮಗನೇ ನಿಮ್ಮಲ್ಲಿ ಆ ಗಂಡಸ್ಥನದ ನರಗುತ್ತರೆ ನನ್ನನ್ನು ಕೈ ಬಿಚ್ಚುವಡಿ ನನ್ನ ಹೆಂಡತಿಯ ಬಗ್ಗೆ ಮಾತೆತ್ತಿದರೆ ಆವಾಗ ತೋರಿಸುತ್ತೇನೆ ನನ್ನ ಸೂರತನವೇನೆಂದು ನಿನ್ನನ್ನು ಹಿಡಿತರಿಸಿ ನಿನ್ನ ಸೂರತನದ ಮಾತು ಕೇಳಲಿಕ್ಕೆ ಅಲ್ಲ ಈ ನಿನ್ನ ಮೇಯ ಚರ್ಮವನ್ನು ಸುರಿದು ಈ ನನ್ನ ಸೇಡನ್ನು ತೀರಿಸಿಕೊಳ್ಳಲಿಕ್ಕೆ ಧರ್ಮ ವಿವಿಧ ಭಂಗೆಯಲ್ಲಿ ದರ್ಪದಿಂದ ಮಾತನಾಡುವ ಯಾವ ಮಗನೇ ಮಾಲಿಂಗ ಬಿಚ್ಚಿ ಹಾಕೋ ಇವಳ ಸೀರೆಯನ್ನು ಪಾಪಾತ್ಮ ನನ್ನ ತಮ್ಮನಿಗೆ ಹೇಳಿ ನಿನ್ನ ರುಂಡವನ್ನು ಕಡಿದು ಆ ನಿನ್ನ ರುಂಡವನ್ನು ಗ್ರಾಮದ ಹೊರಳಿ ಮರಕ್ಕೆ ಕಟ್ಟಿಸಿ ನಿನ್ನ ರಕ್ತದಿಂದ ನನ್ನ ಹೆಂಡತಿ ಹೊಳೆಗೆ ಸಿಂಧೂರ ಹಚ್ಚದಿದ್ದರೆ ನನ್ನ ಹೆಸರು ಧರ್ಮರಾಯನ ಹಲ್ಲ ನನ್ನ ರುಂಡ ಚಂಡಾಡಿ ಊರಿನ ಅರಳಿಗಿಡಕ್ಕೆ ಕಟ್ಟಿಸುವೆ ಯಾವ ಮಗನೇ ನೆನಪಿನಲ್ಲಿಟ್ಟುಕೋ ಹಿಂದೆ ನಿನ್ನ ತಾಯಿಗಾದ ಸ್ಥಿತಿ ನಿನ್ನ ತಮ್ಮನಿಗೂ ಮಾಡಿಸಿ
ನಿನ್ನ ಸಂಸಾರವನ್ನು ಸರ್ವನಾಶ ಮಾಡದಿದ್ದರೆ ನನ್ನ ಹೆಸರು ನರಸಿಂಹರಾಯನೇ ಅಲ್ಲ. ರುದ್ರ ಬೇಗನೆ ಹೋಗಿ ಆ ಮನವೇರದ ಕೋಣವನ್ನು ಆ ದುರ್ಗದೇವನ ಗುಡಿ ಮುಂದೆ ಕುರಿಮರಿಯನ್ನು ತರುವಂತೆ ಅವನ ರುಂಡವನ್ನು ಕತ್ತರಿಸಿ ಹಾಕಿಬಿಡು. ಚಿಕ್ಕಂತೆ ಕುರಿಯಾಲು ಕುಡಿದು ರಾಗಿ ಮುದ್ದೆಯನ್ನು ಉಂಡು ಮದವೇರದ ಈ ಕೋಣವನ್ನು ಚಿಕ್ಕಂತೆ ತುಂಡರಿಸಿ ಒಪ್ಪಿದ ಎದೆ ಗುಂಡಿಗೆ ಮುಸಿಳಿ ಅವನ ರುಂಡು ಮುಚ್ಚಂಡಾಡಿ ನಿನ್ನ ಪಾದ ಕಮಲದೊಳಗೆ ಅರ್ಪಿಸದಿದ್ದರೆ ನನ್ನ ಹೆಸರು ಪ್ರಳಯ ರುದ್ರದೇ. ಲೇ ತುತ್ತು ಹಣ್ಣದ ಆಸೆಗಾಗಿ ಬಿತ್ತು ಬಾಯಿಲ ಕಾಯುವ ನಾಯಿ, ನೀನು ನನ್ನ ತಮ್ಮನ ಸಿರ ಕಡಿವದಕ್ಕಿಂತ ಮುಂಚಿತವಾಗಿ ಹೋನು. ನಿನ್ನ ರುಂಡವನ್ನು ಕಡಿದು ಆ ರುಂಡವನ್ನು ನಮ್ಮ ಹೊಲದೊಳಗಿರುವ ಬನ್ನಿ ಮಹಾಂಕಾಳಿ ಕೊರಳಿಗೆ ಹಾಕಿ ನಿನ್ನ ಮೌಚರ್ಗವನ್ನು ಸುರಿದು ಮೆಟ್ಟುವ ಮೆಟ್ಟಿನ ಸಿರ ಮಾಡಿಸುತ್ತಾನೆ. ಎಚ್ಚರ ಎಚ್ಚರ. ಅಗರ್ಭ ಶ್ರೀಮಂತ ಅಂಗರಕ್ಷಕನಿಗೆ ಎಚ್ಚರ. ಧರ್ಮ ವಿಧಿಯಾತದಿಂದ ವಿಧಿವರವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿನಿಂದ ಈ ಮಹಾವೀರನಿಗೆ ಏಕೋಚಿತ ನಿನ್ನ ತಮ್ಮನನ್ನು ಅಂಗರಕ್ಷಕರ ರುಂಡ ಕಡಿಯಲು ಅದು ಎಂದಿಗೂ ಸಾಧ್ಯವಿಲ್ಲ. ಏಕಲಿಂಗ ಮಾಗಿದ ಹಣ್ಣಿನಂತಿರುವ ಈ ಹೆಣ್ಣನ್ನು ಮೈ ತುಂಬಿ ನಿಂತಿರುವ ಇವಳ ಸೀರೆಯನ್ನು ಬಿಚ್ಚಿ ಹಾಕು. ಬೇಡ ಶ್ರೀಮಂತರೇ ಬೇಡ. ಕಾಳಿಂಗನ ನಾನು ನಿನಗೆ ಕೈ ಮುಗಿಯುವೆ. ನನ್ನ ಸೀರೆ ಸೆಳೆದು ನನಗೆ ಅವಮಾನ ಮಾಡಬೇಡ. ಲೇ ಕಾಳಿಂಗ ಅನ್ಯಾಯವಾಗಿ ನನ್ನ ಅಣ್ಣನನ್ನು ಕಟ್ಟಿ ಹಾಕಿದಲ್ಲವೇ. ನನ್ನ ಅತ್ತಿಗೆ ಚಿತ್ರಹಿಂಸೆ ಕೊಟ್ಟು ನನ್ನ ಅತ್ತಿಗೆ ಸೀರೆ ಸೆರೆದನ್ನು ತೆಗೆದಿದೆ. ಆ ಮಗನೆ ನಾನಿನ ಜೀವನದಿಂದ ಉಳಿಸಲಾರೆ. ನನ್ನ ಮೈ ಕಣಕಣದಲ್ಲೂ ಕುದಿಯುತ್ತಿರುವ ಬೆಂಕಿಗೆ ಜೈ ಭಾರತವರ. ಅವನು ದ್ರೌಪದಿಯ ಸೀರೆಯನ್ನು ಸೆಳೆದ ಆ ದುಸ್ವಾಸನನ್ನು ಮಹಾಭಾರತ ಭೀಮ ಮೆಟ್ಟಿನಂತೆ. ಅದೇ ರೀತಿ ತಂದೆ ಇವತ್ತನ ಪಾಲಿಸಲಿಕ್ಕಾಗಿ ಹೆತ್ತ ತಾಯಿ ರೇಣುಕ ಮಾತೆಯ ಸಿರ ಕಡದ ವೀರ ಪರಶುರಾಮನಂತೆ ಇಂದು ನಿನ್ನ ಸೀರೆಯ ಸರಿಗೆ ಕೈ ಹಾಕಿರುವ ಈ ಕಟಕರ ರುಂಡ ನಿನ್ನ ಪಾದಕ್ಕೆ ಅರ್ಪಿಸಿರುವರು ಕಲಿಯುಗ ಭೀಮನಾಗಿ. ಲೇ ನರಸಿಂಹ ನಾನಿಲ್ಲದ ಸಮಯದಲ್ಲಿ ನನ್ನ ಮನೆಗೆ ನುಗ್ಗಿ ನನ್ನ ಅಣ್ಣ ಅತ್ತಿಗೆಯನ್ನು ಹೊತ್ತು ತಂದು ನನ್ನ ಅಣ್ಣನಿಗೆ ಚಿತ್ರಹಿಂಸೆ ಕೊಟ್ಟು ನನ್ನ ಅತ್ತಿಗೆಗೆ ಸೀರೆಯ ಸರಗದ್ದು ಕಟ್ಟಿದೆ. ಆ ಮಗನೇ ನಾನಿನ ಜೀವನದಂದು ಉಳಿಸಲಾರೆ. ಜೈ ಭಾರತವರ. ಬೇಡಪ್ಪ ಬಿಟ್ಟು ಬಿಡು. ಈ ನಾಯಿಗಳಿಗೆ ತಕ್ಕ ಪಾಠ ಕಲಿಸುತ್ತಾರೆ ಅವರೇ. ಬಿಟ್ಟು ನರಸಿಂಹ ನಿನಗೆ ಮರು ಜನ್ಮ ನೀಡುತ್ತೇನೆ. ಬದುಕಿಕೋ ಮಗನೇ ಬದುಕಿಕೋ. ರೆಡಿ ಹೋಗೋಣ. ಈ ವಿತ್ತ ಇಲ್ಲಿಗೆ ಮುಗಿಯುತ್ತೆಂದು ತಿಳಿಬೇಡ. ಇಲ್ಲಿಂದಲೇ ಆರಂಭ ಈ ವಿತ್ತ. ಹಣದ ಅಹಂಕಾರದಿಂದ ನಿನ್ನನ್ನು ಮೆರೆದಾಡುತ್ತಿರುವ ನಿನ್ನನ್ನು ಹಿಡಿದು ಮುಂದೊಂದು ದಿನ ನನ್ನ ಹೆಂಡತಿಯ ಕೈಯಿಂದಲೇ ನಿನ್ನ ಕೈ ಕಾಲುಗಳನ್ನು ಕತ್ತರಿಸುತ್ತೇವೆ. ನೆನಪಿರಲಿ ಬರುತ್ತೇವೆ. ಹಾಗೆ ಆಗಲು ಸೌಕರ್ಯ. ನೀವು ಹೇಳಿದಾಗೆ ಮಾಡುತ್ತೇನೆ. ಬರುತ್ತೇನೆ. ನನ್ನ ಮನೆಯಲ್ಲಿರುವ
ಲೇ ಭೀಮ ಇನ್ನು ನನ್ನ ಮನೆಗೆ ಬಂದು ನನಗೆ ಅವಮಾನ ಮಾಡಿ ನಿನ್ನ ಅಣ್ಣ ಬಿಡಿಸಿಕೊಂಡು ಹೋಗಿದ್ದಲ್ಲದೆ ಸೊತ್ತು 25 ಹಳ್ಳಿಯ ಒಡೆಯನಾದ ನನಗೆ ಈ ನನ್ನ ತಪ್ಪನ್ನು ಹಿಡಿದು ಅವಮಾನ ಮಾಡಿ ಓದಿಯಲ್ಲ ಮಗನೇ ಹೋಗು ಆರದ ಗಾಯ ಘಟ ಸರ್ಪದ ಎಡೆಯನ್ನು ತಿಳಿದು ಈ ವಿಷ ಕಕ್ಕುತ್ತಿರುವ ನರಸಿಂಹನಿಗೆ ಸವಲಾಕುವೆ ಆ ಮಗನೇ ಮುಂದಿನ ಪ್ರಯೋಗದಲ್ಲಿ ಮತ್ತೆ ಬರುತ್ತೇನೆ।